ಬಂಧುಗಳೇ, ಬಗ್ಗೆ ಈಗಾಗಲೇ ನಾಯಕರುಗಳೆಲ್ಲ ಮಾತನಾಡಿದ್ದಾರೆ. ಟ್ರಂಪನ್ನು ಕರ್ಕೊಂಡು ಬಂದು ಕೇಳಿ ತುಂಬ ಜನ ತೋರಿಸಿ ತನ್ನ ಶಕ್ತಿ ಏನು ಅಂತ ಕೇಳಿ ಅವನಿಗೆ ಚಾಪ ಹಾಕಬೇಕು ಅಂತ ಪ್ರಯತ್ನ ಮಾಡಿರ್ತಕ್ಕಂಥ ಮೋದಿಯವರಿಗೆ ನಾ ಇಷ್ಟೇ ಹೇಳ್ತೀನಿ. ಮೊನ್ನೆ ಬಿಜಾಪುರದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ರವರ ಕಾನ್ಸ್ಟಿಟ್ಯುವೆನ್ಸಿ, ಆ ಪ್ರದೇಶ ಏನಿದೆ ಅಲ್ಲಿ ನಡೆದಂಥ ಮಹಾ ಅಧಿವೇಶನದೊಳಗೆ ಜನ ಸೇರಿದ್ದು ಟ್ರಂಪ್ನ ಕಾರ್ಯಕ್ರಮದ 4 ಪಟ್ಟಾಗಿತ್ತು ಅನ್ನೋದನ್ನು ತಮ್ಮ ಎದುರಿಗೆ ಹೇಳೋದಕ್ಕೆ ಬಯಸ್ತೇನೆ. ಗೊತ್ತಿಲ್ಲ ಬಸನಗೌಡ ಪಾಟೀಲ್ ಯಾಕೆ ಈ ರೀತಿಯಾಗಿರ್ತಕ್ಕಂಥ ಮಾತುಗಳನ್ನು ಆಡಿದರು. ದೊರೆಸ್ವಾಮಿ ಕರ್ನಾಟಕದ ಒಬ್ಬ ಅತ್ಯಂತ ಗೌರವಾನ್ವಿತವಾಗಿರ್ತಕ್ಕಂಥ, ನಮ್ಮೆಲ್ಲರ ಅಭಿಮಾನಕ್ಕೆ ಪಾತ್ರರಾಗಿರ್ತಕ್ಕಂಥ ಒಬ್ಬ ಸೇನಾನಿ, ಸ್ವಾತಂತ್ರ್ಯ ಯೋಧ, ಸಮಾಜಕ್ಕೆ ಮಾರ್ಗದರ್ಶನ ಮಾಡ್ತಕ್ಕಂಥ ಒಬ್ಬ ಹಿರಿಯ, ಅವರು ಇರೋದೇ ನಮ್ಮ ಭಾಗ್ಯ ಅಂತೇಳಿ ನಾವು ಭಾವಿಸುವಂಥ ಸಂದರ್ಭದೊಳಗೆ ನಮ್ಮ ಭಾವನೆಗಳಿಗೆ ಘಾಸಿಯಾಗುವ ರೀತಿಯಲ್ಲಿ ಶಬ್ದ ಬಳಕೆ ಮಾಡೋದ್ರ ಮೂಲಕ ಬಸನಗೌಡ ಪಾಟೀಲ್ ಯತ್ನಾಳ್ ಒಂದು ಜೀವನದಲ್ಲಿಯೇ ಅತ್ಯಂತ ಅಪರಾಧವನ್ನು, ಮಹಾ ಅಪರಾಧವನ್ನು ಮಾಡಿದ್ದಾರೆ. ಅವ್ರಿಗೆ ಇರ್ತಕ್ಕಂಥದ್ದು ಬಹಳ ಲಿಮಿಟೆಡ್ ಸ್ಕೋಪ್. ತಕ್ಷಣ ದೊರೆಸ್ವಾಮಿಯವರ ಪಾದ ಮುಟ್ಟಿ ಕ್ಷಮ ಕೇಳ್ರಿ. ಅದಕ್ಕಿಂತ ಇನ್ನೊಂದು ಮಾರ್ಗವೇ ಇಲ್ಲ ನಿಮಗೆ. ನೀವು ವೈಚಾರಿಕವಾಗಿ ಆಲೋಚನೆ ಮಾಡಿರಿ. ಏನು ನೀವು ಡಿಫೆಂಡ್ ಮಾಡ್ತೀರಿ? ನಿಮ್ಮ ಪಕ್ಷ, ನಿಮ್ಮ ಸಂಘಟನೆಗಳು ಇದನ್ನ ನಿಮಗೆ ಕಲಿಸಿರೋದು. ಹಲವಾರು ನಿಮ್ಮ ತಪ್ಪು ಹೇಳಿಕೆಗಳನ್ನು ಕರ್ನಾಟಕದ ಜನ ಸಹನೆ ಮಾಡಿಕೊಂಡಿದ್ರು ಯಾವಾಗಾದರೂ ಬುದ್ಧಿ ಬರುತ್ತೆ ಅಂತೇಳಿ. ಆದರೆ ಇವತ್ತು ದೊರೆಸ್ವಾಮಿಯವರ ಬಗ್ಗೆ ತಾವು ಹೇಳ್ತಕ್ಕಂಥ ಮಾತಿನಿಂದ ನಿಮ್ಮ ಮೇಲೆ ಜನ ಇವತ್ತು ಆಕ್ರೋಶದಿಂದ ಕುದೀತಾ ಇದ್ದಾರೆ. ನಾನು ನಿಮಗೆ ಎಚ್ಚರಿಕೆ ಕೊಡೋದಕ್ಕೆ ಬಯಸ್ತೇನೆ. ಬಹುಶಃ ನಮ್ಮ ನಾಯಕರು, ಸಿ ಎಲ್ ಪಿ ನಾಯಕರು ನಮ್ಮ ಅನಿಸಿಕೆಗೆ ಸ್ಪಂದಿಸ್ತಾರೆ. ಎಲ್ಲಿವರೆಗೆ ಅವರು ದೊರೆಸ್ವಾಮಿಯವರಿಗೆ ಕ್ಷಮೆ ಕೇಳೋದಿಲ್ಲ, ಕರ್ನಾಟಕದ ಜನರಿಗೆ ಕ್ಷಮೆ ಹಾಕ್ಸೋದಿಲ್ಲ, ಅಲ್ಲಿವರೆಗೆ ವಿಧಾನಸಭೆಯನ್ನು ನಾವು ನಡೆಸೋದಕ್ಕೆ ಬಿಡೋದಿಲ್ಲ. ವಿಧಾನಸಭೆ ಒಳಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಬಂದರೆ ದೊರೆಸ್ವಾಮಿಯವರ ಕ್ಷಮೆಯನ್ನು ಮೊದಲು ಕೇಳಬೇಕು, ಆಮೇಲೆ ನಡವಳಿಕೆಗಳು. ಅಲ್ಲಿವರೆಗೆ ಯಾವ ಕಾರಣಕ್ಕೂ ನಡವಳಿಕೆಗಳನ್ನು ನಡೆಸೋದಕ್ಕೆ ಬಿಡೋದಿಲ್ಲ. ಈ ಒಂದು ಪ್ರಕರಣವನ್ನು ಮಾನ್ಯ ಸಭಾಪತಿಗಳು ಗಮನಿಸಬೇಕು. ಅವ್ರ ಪಕ್ಷದ ನಾಯಕರಾಗಿರ್ತಕ್ಕಂಥ ಯಡಿಯೂರಪ್ಪನವ್ರು ಗಮನಿಸ್ತಾರೋ ಬಿಡ್ತಾರೋ, ಅಮಿತ್ ಶಾ ಗಮನಿಸ್ತಾರೋ ಬಿಡ್ತಾರೋ, ನಾವು ಕಾಳಜಿ ಮಾಡೋದಿಲ್ಲ. ಸಭಾಪತಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಕಾಗೇರಿಯವರು ಇದನ್ನು ಗಮನಿಸಿ ತಕ್ಷಣ ಈ ಅಸಭ್ಯ ನಡವಳಿಕೆ ಏನಿದೆ ಇದ್ರ ಸಲುವಾಗಿ ನೋಟಿಸು ಕೊಡಬೇಕು. ಆ ರೀತಿಯ ಕ್ರಮ ತೆಗೆದುಕೊಳ್ಳೋದಕ್ಕೆ ನಾನು ಆಗ್ರಹ ಮಾಡ್ತೀನಿ. ಮತ್ತೊಮ್ಮೆ ಬಸನಗೌಡ ಪಾಟೀಲ್ ಯತ್ನಾಳರಿಗೆ ಇಷ್ಟು ಹೇಳ್ತೀನಿ, ತಕ್ಷಣ ದೊರೆಸ್ವಾಮಿಯವರ ಪಾದ ಮುಟ್ಟಿ ಕ್ಷಮೆ ಹಾಕಿಸಿ. ನಮಸ್ಕಾರ.